ಪದ್ಯ 4 ಮಳೆ. ಅಭ್ಯಾಸ 1 ವಾಕ್ಯ. ಬಿಸಿಲ ಜಳಕ್ಕೆ ನೀರು ಏನಾಯಿತೋ? ಬಿಸಿಲ ಜಳಕ್ಕೆ ನೀರು ಆವಿಯಾಯಿತೋ? ಮಳೆ ಸುರಿದಿದ್ದರಿಂದ ಏನೇನು ತುಂಬಿ ಹರಿಯಿತೋ? ಮಳೆ ಸುರಿದಿದ್ದರಿಂದ ಕೆರೆ ತೊರೆ ಹಳ್ಳ ಹೊಳೆಗಳು ತುಂಬಿ ಹರಿದವೋ? ಮೋಡ ಯಾವಾಗ ಭಾರವಾಯಿತೋ? ಮೋಡ ಮೇಲಕ್ಕೇರಿದಾಗ ತಂಪು ತಗುಲಿ ಆವಿ ತಣಿದು ಭಾರವಾಯಿತೋ? ಬಿಟ್ಟ ಸ್ಥಳ. ಮುತ್ತಿನಂಥ ಮಳೆಯ ನೀರು ಕೆಳಗೆ ಸುರಿಯಿತು, ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು. ಗಳಿಗೆಯೊಳಗೆ ಬಾನು ತುಂಬ ಮೋಡ ಕವಿಯಿತು, ಮೋಡ ಮೇಲಕ್ಕೇರಿದಾಗ ತಂಪು ತಗುಲಿತು. ಪದ್ಯದಲ್ಲಿ ಬಿಟ್ಟಿರುವ ಸಾಲುಗಳನ್ನು ಬರೆಯಿರಿ. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು, ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ಗುಂಪಿಗೆ ಸೇರದ ಪದ. ಕೆರೆ, ಕಟ್ಟೆ, ಸಮುದ್ರ, ಸೂರ್ಯ. ಸೂರ್ಯ. ಮಿಂಚು, ಭೂಮಿ, ಮಳೆ, ಗುಡುಗು. ಭೂಮಿ. ಸರೋವರ, ಪರ್ವತ, ಬೆಟ್ಟ, ಗುಡ್ಡ. ಸರೋವರ. ನೊಗ, ಕುಂಟೆ, ನೇಗಿಲು, ಮಂಚ. ಮಂಚ. ಸಮಾನಾರ್ಥಕ ಪದ. ಕಾಡು, ಅರಣ್ಯ ಕಾನನ ವನ. ಸೂರ್ಯ, ರವಿ ಭಾಸ್ಕರ ದಿವಾಕರ. ಭೂಮಿ, ನೆಲ ಇಳೆ ಪೃಥ್ವಿ. ಭಾಷಾ ಚಟುವಟಿಕೆ. ಅಕ್ಷರ ಬಳಸಿ ಪದ ರಚಿಸು. ತಿರುಗಿಸಿ ಓದಿ ಆನಂದಿಸಿ. ವಿಕಟಕವಿ, ವಿಕಟಕವಿ. ಕಕನ, ಕನಕ. ಮನನ, ನಮನ. ರಸುರಸುರ, ಸುರರಸುರ. ಜೀವವನನ, ಜೀವನವನ. ದ್ರಾಮನ ಸಿಮ ಸಿದ್ರ, ಮದ್ರಾಸಿನ ಸಿದ್ರಾಮ. ಪದಬಂಧ. ಎಡದಿಂದ ಬಲಕ್ಕೆ. 24 ನಿಮಿಷಗಳನ್ನು ಹೀಗೆ ಹೇಳುತ್ತಾರೆ. ಗಳಿಗೆ. ಜೀವರಾಶಿ ನೆಲೆಸಿರುವ ಪ್ರಪಂಚ, ಜಗತ್ತು. ಕೆರೆ ಜೊತೆಯಲ್ಲಿರುವ ಜೋಡಿ ಪದ. ಕಟ್ಟೆ. ನಾವು ನಿಂತಿರುವ ಸ್ಥಳ, ನೆಲ. ಬೇಸಿಗೆ ಕಾಲದ ಪ್ರಭಾವವಿದು, ಬಿಸಿಲು. ಮೋಡ ಕರಗಿ ಬೀಳುವುದು, ಮಳೆ. ಮೇಲೆ ನೋಡಿದಾಗ ಕಾಣುವುದು, ಮುಗಿಲು. ಈ ಸಮಯ ಮುತ್ತಿನಂಥದು, ಹೊತ್ತು. ಮೇಲಿನಿಂದ ಕೆಳಕ್ಕೆ. ಗಟ್ಟಿಯಾದ ಪದಾರ್ಥ ಇದು, ಘನ. ನೀರಿಗೆ ಮತ್ತೊಂದು ಹೆಸರು, ಜಲ. ಇದರೊಳಗಿರುವುದು ಉಪ್ಪಿನ ನೀರು, ಕಡಲು. ಭೂಮಿಗೆ ಇರುವ ಇನ್ನೊಂದು ಹೆಸರು, ಇಳೆ. ಮಲ್ಲಿಗೆಯ ಬಣ್ಣ, ಬಿಳಿ. ವಾಸ ಮಾಡಲು ಇದು ಬೇಕು, ಮನೆ. ಕಪ್ಪೆ ಚಿಪ್ಪಿನಲ್ಲಿರುವುದು, ಮುತ್ತು. ಮಾದರಿಯಂತೆ ಪ್ರಾಸಪದಗಳನ್ನು ಬರೆಯಿರಿ. ಸುರಿಯಿತು, ಹರಿಯಿತು, ತಗುಲಿತು, ತೊಡಗಿತು, ಕವಿಯಿತು, ಗುಡುಗಿತು, ಅಡ್ಡವಾಯಿತು, ಮೇಲಕ್ಕೇರಿತು. ಮಾದರಿಯಂತೆ ಜೋಡು ನುಡಿಗಳನ್ನು ಬರೆಯಿರಿ. ಬೆಟ್ಟ, ಬೆಟ್ಟಗುಡ್ಡ. ಕೆರೆ, ಕೆರೆಕಟ್ಟೆ. ಗುಡುಗು, ಗುಡುಗು ಸಿಡಿಲು. ಕಸ, ಕಸರಸ. ಮುತ್ತು, ಮುತ್ತು ಹೊತ್ತು. ಬಳಕೆ ಚಟುವಟಿಕೆ. ಚಿತ್ರ ಗಮನಿಸು. ಕೊಟ್ಟಿರುವ ಪದ ಬಳಸಿ ಕವನ ರಚಿಸಿ. ಮೋಡ ಕವಿಯಿತು, ಮಳೆ ಬಂದಿತು, ಇಳೆಗೆ ಇಳಿಯಿತು, ಹೊಳೆ ತುಂಬಿತು, ಬೆಳೆಯು ಬೆಳೆಯಿತು. ಯೋಚಿಸಿ ಬರೆಯಿರಿ. ಮಳೆ ಹೆಚ್ಚಾಗುವುದರಿಂದ ಆಗುವ ಪರಿಣಾಮಗಳಾವುವು? ಮಳೆ ಹೆಚ್ಚಾಗುವುದರಿಂದ ಆಗುವ ಪರಿಣಾಮಗಳು: ಪ್ರವಾಹ ಉಂಟಾಗುತ್ತದೆ, ಬೆಳೆಗಳು ನಾಶವಾಗುತ್ತವೆ, ಜನರು ಆಸ್ತಿಪಾಸ್ತಿ ಮನೆ ಮಠಗಳನ್ನು ಕಳೆದುಕೊಳ್ಳುತ್ತಾರೆ, ರೋಗಗಳು ಉದ್ಭವವಾಗುತ್ತವೆ, ಸಾವು ನೋವುಗಳು ಸಂಭವಿಸುತ್ತವೆ. ಯಾವ ಕಾಲದಲ್ಲಿ ಮರಗಿಡಗಳು ಚಿಗುರುತ್ತವೆ? ವಸಂತ ಕಾಲದಲ್ಲಿ ಮರಗಿಡಗಳು ಚಿಗುರುತ್ತವೆ. ಮಳೆ ಬರುವ ಮುನ್ನ ಆಕಾಶದಲ್ಲಿ ಉಂಟಾಗುವ ಬದಲಾವಣೆಗಳನ್ನು ಗಮನಿಸಿ ಬರೆ. ಮಳೆ ಬರುವ ಮುನ್ನ ಆಕಾಶದಲ್ಲಿ ಕಪ್ಪು ಮೋಡಗಳು ಕಂಡುಬರುತ್ತವೆ. ಮಿಂಚು ಕಾಣಿಸುತ್ತದೆ, ನಂತರ ಗುಡುಗಿನ ಶಬ್ದ ಕೇಳಿಸುತ್ತದೆ, ಕೊನೆಯದಾಗಿ ಜೋರಾಗಿ ಮಳೆ ಬರುತ್ತದೆ.
ಮಳೆಯೇ ಬರದಿದ್ದರೆ ಏನಾಗುತ್ತಿತ್ತೋ ಯೋಚಿಸಿ ಬರೆಯಿರಿ. ಮಳೆಯೇ ಬರದಿದ್ದರೆ ನೀರಿಲ್ಲದೆ ಸಸ್ಯಗಳು ಸಾಯುತ್ತಿದ್ದವು. ನಂತರ ಗಾಳಿ ಇಲ್ಲದೆ ಪ್ರಾಣಿಗಳು ಸಾಯುತ್ತಿದ್ದವು. ಹಳ್ಳ ಕೊಳ್ಳ ಕೆರೆ ಕಟ್ಟೆ ಬಾವಿ ನದಿಗಳು ಬರಿದಾಗುತ್ತಿದ್ದವು. ಪ್ರಾಣಿ ಪಕ್ಷಿಗಳಿಗೆ ಕುಡಿಯಲು ನೀರಿಲ್ಲದೆ ಸಾವನ್ನಪ್ಪುತ್ತಿದ್ದವು. ಬರಗಾಲ ಉಂಟಾಗಿ ಸಾವು ನೋವುಗಳು ಸಂಭವಿಸುತ್ತಿದ್ದವು.